ಜಗತ್ತಿನೊಳಗ ನನ್ನ ತಾಯಿ ಅಂತಕ್ಕಂತ ದೊಡ್ಡಕ್ಕದಾಳ ಹೌದಿಲ್ಲ ಯಾವ ರೀತಿ ದೊಡ್ಡಕ್ಕದಾಳಪ್ಪ ಅಂತ ಕೇಳಿದ್ರೆ ಹೆಂಗ್ರಿಪ್ಪ ಯಾವ ನನ್ನ ಹೇಮರೆಡ್ಡಿ ಮಲ್ಲಮ್ಮ ಏನ್ ಮಾಡ್ರು ಇವತ್ತಿನ ದಿವಸ ಇವತ್ತಿನ ದಿವಸ ನಾವಾದ್ರೂ ಬಸಮ್ಮ ಯಾವ ರೀತಿ ಗುಡ್ಡ ಆದ್ರೂ ಸರಿ ಕುಂಟ ಆದ್ರೂ ಸರಿ ಸುಂಬಳ ಬುರುಕ್ ಆದ್ರೂ ಸರಿ ಜೋಳ ಬುರುಕ್ ಆದ್ರೂ ಸರಿ ಹೌದಿಲ್ಲ ನಾವು ಕುಡಕ್ ಆದ್ರೂ ಸರಿ ಹಡಕ್ ಆದ್ರೂ ಸರಿ ಏನೋ ಆದ್ರೂ ಹುಚ್ಚಿದ್ರು ಸರಿ ಗಂಡನನ್ನ ದೇವ್ರ ಅಂತೇಳಿ ಯಾವ ರೀತಿ ಇವತ್ತು ನಾವು ಜೀವನ ಮಾಡಕತ್ತೀವ ಅಂತೇಳಿ ಹೌದು ಆ ಕಲಿಯುವುದಾಗ ಯಾವ ನನ್ನ ಮಲ್ಲಮ್ಮ ತಾಯಿ ಹೌದು ಹುಚ್ಚ ಗಂಡನ ಜೋಡಿ ಜನ್ಮ ಮಾಡಿದಕ್ಕೋಸ್ಕರ ಹೆಸರು ಅಜರಾಮರವಾಗಿ ಉಳಿದೈತಿ ಜಗತ್ತಿನೊಳಗ ಉಳ್ದತ್ತಿ ಹೌದಿಲ್ಲ ಹೌದು ಈ ರೀತಿ ಇನ್ನೊಬ್ರು ಯಾರಪ್ಪ ಅಂತ ಕೇಳಿದ್ರ ಯಾವ ನನ್ನ ಸತ್ಯವನ ಸಾವಿತ್ರ ದೇವಿ ಹೌದಾ ಹೌದಿಲ್ಲ ಮರಳಿ ಸತ್ಯ ಗಂಡನ ಜೀವನ ಮರಳಿ ಪಡೆದಾಳ ಇವ್ರೇನ್ ಪಡ್ದಾರ ಅವ್ರ ಹೆಸರಾದ್ರೂ ಜಗತ್ತಿನೊಳಗ ಅಜರಾಮರವಾಗಿ ಉಳ್ದೈತಿ ಹೌದು ಇವ್ರಪ್ಪಗಳು ಯಾರ್ದಾರ ಜನ್ಮ ಮರಳಿ ಪಡ್ದದ ಎಲ್ಲಾರ ಚರಿತ್ರೆಯೊಳಗ ಗೊತ್ತೈತಿ ಎಲ್ಲ ಒಟ್ಟ ಇಲ್ಲ ಹೌದಿಲ್ಲ ತಮ್ಮ ನನ್ನ ತಾಯಿ ಅಂತಕ್ಕಂತ ದೊಡ್ಡಕ್ಕದಾಳ ಅವ್ರ ಪಾವಡಗಳು ಮಾಡಿದಂತ ಭೂಮಿ ಮ್ಯಾಗ ಬಾಳ ಅದಾವ ಹೌದು ಹೌದಿಲ್ಲ ಅದೆಲ್ಲ ಮುಂದಿನ ಹೇಳ್ಕೊತ ಹೋದ್ರ ಬಾಳ ಐತಿ ಬಾಳ ಐತಿ ಯಾಳೆ ಬಾಳ ಆಗ್ಯದ ನೋಡಿ ಚಾಲ ಹಾಡಿ ಮಾಮಾಗೋಳಿ ಸರ್ಜೋಡಿ ಕಲಾವಂತರಿಗೆ ಚಾನ್ಸ್ ಕೊಡು ಮೈಕ್ ಕೊಡು ನೀವು ಚಾನ್ಸ್ ಕೊಡ್ರಿ ನಾವು ಮೈಕ್ ಕೊಡ್ತೀವಿ ಏನಾರು ಕೊಟ್ಕೋತ ಹೋಗ್ರಿ ಅಂತ ಹೌದು ಹೌದು ಕೇಳ ಮುಂದೆ ಹಂಗ ಯಾರ ಸಂಗಾರ ಒಂದೊಂದು ಕಲ್ಪದಾಗ ಅವ ಹತ್ತಾರ ಮಾಡ್ಕೊಂಡ ಅದಕ್ಕ
ಹಂಗ್ರಿಪ್ಪ. ಸಭಾ ಬಂಧು ಬಾಂಧವರಲ್ಲಿ ಮತ್ತೊಮ್ಮೆ ಸವಿನಯ ಪ್ರಾರ್ಥನೆಯನ್ನು ಸಲ್ಲಿಸುತ್ತ ಅದಕ್ಕ ಹೆಂಗ್ರಿಪ್ಪ ನಮ್ಮ ಅವನ ಬಳಗನವರು ಬಹಳ ಚಂದ ಕೂತಾರಲ್ಲಿ. ಬಹಳ ಚಂದ ಕೂತಾರ್ರಿ, ವಣಿಕೆ ಒಬ್ಬ ಕುತ್ತಂಗೈತಿ. ಹೌದಿಲ್ಲೋ? ಹೌದೌದು. ಅಪ್ಪನ ಬಳಗದವರು ಬಹಳ ಚಂದ ಕೂತಾರ? ಅವರು ಕೂತಾರ, ಏನ್ ಕುತ್ತಂಗೈತಿ. ಹೌದಿಲ್ಲೋ? ಹೌದು. ಅದಕ್ಕೆ ಇವತ್ತಿನ ದಿವಸ ಹಂಗ ತಾಯಂದ್ರ ಹೆಂಗ ಹೆತ್ತ, ಹೆಂಗಂದ್ರ ಹೆಂಗ ಹೆತ್ತ. ಹೌದು ಹೇಳಬೇಕಾಗಿತ್ತಮ್ಮ. ಹೌದ್ರಿಪ್ಪ ಹೇಳ್ಬೇಕ್ರಿ, ರೊಕ್ಕ ಕೊಟ್ಟು ಕರ್ಸ್ಯಾರ ಅದಕ್ರಿ. ಹೌದಿಲ್ಲೋ? ಹೌದೌದು. ಅದಕ್ಕ ಇಲ್ಲಿ ಏನಪ್ಪಾ ಅಂತ ಕೇಳಿದ್ರೆ ಪುರಾಣದಾಗ ಹೆಂಗ ಬರ್ದಾರಪ್ಪ ಅಂತಂದ್ರ ಪತಿವ್ರತೆಯಾಗಿರ್ತಕ್ಕಂತ ಹೆಂಡತಿ ಇಲ್ಲದ ಮನೆ ಕಾಡಿಗೆ ಸಮ. ಹೌದಿಲ್ಲೋ? ಹೌದು. ಪತಿವ್ರತೆಯಾಗಿರ್ತಕ್ಕಂತ ಹೆಂಡತಿ ಮನೆಯಾಗಿದ್ದಳಂದ್ರ ಗಂಡಗ ಶ್ರೇಯಸ್ ಐತಿ. ಹೌದು. ಒಂದ್ ಕಾರ್ಯ ಮಾಡ್ಲಿ, ಒಂದ್ ಏನ ಪುಣ್ಯ ಮಾಡ್ಲಿ, ಒಂದ್ ಯೋಗ ಮಾಡ್ಲಿ, ಒಂದ್ ಪ್ರತಿಷ್ಠೆ ಮಾಡ್ಲಿ, ಒಂದ್ ಯಜ್ಞ ಮಾಡ್ಲಿ, ಏನ್ ಬೇಕಾ ಜಾತ್ರೆ ಮಾಡ್ಲಿ ಬಿಡ್ರಿ, ಒಂದ್ ದಾನ ಮಾಡ್ಲಿ, ಒಂದ್ ಧರ್ಮ ಮಾಡ್ಲಿ, ಏನ್ ಬೇಕಾದ್ರೂ ಮಾಡ್ಲಿ. ಹೌದು. ಆದ ಶಕ್ಷಸ ಆಗ್ಬೇಕಪ್ಪ ಅಂತಂದ್ರ ಮನಿ ಒಳಗ ಪತಿವ್ರತೆಯಾಗಿರ್ತಕ್ಕಂತ ಹೆಂಡ ಚಿತ್ರ ಮಾತ್ರ ಶಕ್ಷದ ಕೈತಿ ಪುರಾಣದಾಗ ಬರ್ದಿಟ್ಟ. ಸಕ್ಸಸ್ ಆಕತ್ರಿ. ಹೌದಿಲ್ಲೋ? ಹೌದೌದು. ಪತಿವ್ರತೆಯಾಗಿರ್ತಕ್ಕಂತ ಹೆಂಡತಿ ಇಲ್ಲದ ಮನೆ ಕಾಡಿಗೆ ಸಮಾತ್ರ ಬರ್ದಾರ. ಹೌದು. ಹೌದಿಲ್ಲೋ? ಹೌದು. ತುಕ್ಯ ಹೌದು. ಅದಕ್ಕ ಪತಿವ್ರತೆ ಹೆಂಡತಿ ಮನೆಯಾಗಿದ್ದಲಪ್ಪ ಅಂತಂದ್ರ ಗಂಡಗ ಸ್ವರ್ಗ ಸುಖ ಐತಿ ಅಂತೇಳಿ ಪುರಾಣದಾಗ ಬರ್ದಾರ. ಹೌದು. ಅದಕ್ಕ ಇನ್ ಮುಂದೆ ಹೆಂಗಪ್ಪ ಅಂತಂದ್ರ ತಾಯಿ ಅಂದ್ರ ಹೆಂಗ ಶ್ರೇಷ್ಠಪ್ಪ ಅಂತ ಕೇಳಿದ್ರ ಹೆಂಗ್ರಿಪ್ಪ ಒಂದ್ ಮಗ ಹುಟ್ಟಿ ಇವತ್ತಿನ ದಿವಸ ಇಲ್ಲಿ ಬಸವರಾಜ ಬಂದಿಲ್ಲಿ ಇಷ್ಟು ನಕರ ಮಾಡಿ ಡ್ಯಾನ್ಸ್ ಮಾಡಿ ಡ್ಯಾನ್ಸ್ ಮಾಡಿ ಪುರಾಣ ಹೋಗಿ ಘರ್ಷಣೆ ಮಾಡದ ಉತ್ತರ ಹೇಳಿ ಹಾಡ್ ಹಾಕಲ್ಲ ತಳಗಿಲ್ಲ ಇಲ್ಲಿ ಡೊಳಿರಪ್ಪದ ಹಾಡಬೇಕಾದ್ರ. ಹೌದ? ಹೌದಿಲ್ಲೋ? ಹೌದೌದು. ಅಲ್ಲಿ ಕಾರಣ ಯಾರ್ದಾರ ಗೊತ್ತೇನು? ತಾಯದಾಳು. ತಾಯದಾಳು? ಹೌದಿಲ್ಲೋ? ಹೌದು. ತಾಯದಾಳು ಇವು ಬಸವರಾಜ ಕಲಿಬೇಕಾದ್ರ ಅಡಿಗೆ ಮ್ಯಾಗ ಬರುವಂತ ಅಕ್ಷರ ಅಂದ್ರ ಹೆಣ್ಣೈತೆ. ಹೌದಿಲ್ಲೋ? ಹೌದು. ಒಟ್ಟ ಈಗ ಸದ್ದ ಸುಲ್ತಾನ್ಪುರ್ ಬಸವರಾಜ ಅಡಿಗೆ ಮ್ಯಾಗ ಬರುವಂತ ಅಕ್ಷರನ ಹೆಣ್ಣೈತಿ. ಹೆಣ್ಣೈತಿ. ಹೌದು. ಕಣ್ಣಿಗೆ ಕಾಣುವಂತದ್ದು ಹೆಣ್ಣು, ಕಣ್ಣಿಗೆ ಕಾಣಲಾರ್ತಾದಂತದ್ದು ಹೆಣ್ಣು. ಈ ಜಗತ್ತು ಹೆಣ್ಣು, ವಾಕ್ಯಂದ್ರ ಹೆಣ್ಣು, ಬಳ್ಳಿ ಅಂದ್ರ ಹೆಣ್ಣ, ಅಕ್ಷರ ಅಂದ್ರ ಹೆಣ್ಣು. ಹೌದ? ಹೌದಿಲ್ಲೋ? ಹೌದು. ಒಟ್ಟ ನಿಮ್ಮ ನಾರದ ಏನಪ್ಪ ಅಂತಂದ್ರ ನಮ್ಮ ರುಕ್ಮಿಣಿ ದೇವಿ ಮನೆ ಒಳಗ 3 ವರ್ಷದ ಇವನ್ನ ಡಬ್ಬ ಬಿದ್ದು ಗಾನ ವಿದ್ಯೆ ಕಲ್ಕೊಂಡು ಬಂದ ಹಾಡ ಹಾಡ್ಯಾನ. ಏನು ಡಬ್ಬಿದ್ದ? ಓ ಗುರ್ಸಾತ. ಹೌದಿಲ್ಲೋ? ಏನಪ್ಪಾ ಅಂತಂದ್ರ ನಿಮ್ಮ ನಾರದ ಏನ್ ಮಾಡ್ಯಾನಪ್ಪ ಅಂತಂದ್ರ ನಮ್ಮ ಅವ್ವಕ್ಕೆ 3 ವರ್ಷ ಗಂಟ್ಲೆ ವಸ್ತಿ ಇದ್ದ. 3 ವರ್ಷ ಗಂಟ್ಲೆ ವಸ್ತಿ ಇದ್ದ ಗಾನವಿದ್ಯೆಯನ್ನು ಕಲ್ಕೊಂಡಾನ. ಹೌದ? ಹೌದಿಲ್ಲೋ? ಹೌದೌದು. ಈಗ ಸುಲ್ತಾನ್ಪುರ ಬಸವರಾಜ ಗಾನವಿದ್ಯೆ ಹಾಡಬೇಕಾದ್ರ ಏನು ನಾವ ಕಾರಣದು? ಅದು. ಹೌದಿಲ್ಲೋ? ಹೌದು. ಹೌದು. ಹೆಂಗಪ್ಪ ಅಂತಂದ್ರ ಹೆಂಗ್ರಿಪ್ಪ ಇವ ಬಸವರಾಜ ಹುಟ್ಟಬೇಕಾದ್ರ ಏನಾಯ್ತ್ರಿಪ್ಪ ಎಲ್ಲಿ ಹುಟ್ಟ್ಯಾನಪ್ಪ ಅಂತಂದ್ರ ತಂದೆ ಹೊಟ್ಟೆ ಹುಟ್ಟಿಲ್ಲ. ಓಹೋ. ಏ ಸಂಪದನ ಸಂಪದ ಸಂಪೂರ್ಣಪ್ಪ. ಇವ ಬಸವರಾಜ ಹುಟ್ಟಬೇಕಾದ್ರ ತಾಯಿ ಹೊಟ್ಟೆ ಹುಟ್ಟ್ಯಾನ. ತಾಯಿ ಹೊಟ್ಟ್ಯಾಗ? ಹೌದಿಲ್ಲೋ? ಹೌದು. ಇವನ್ನ ಬಸವರಾಜನ ತಯಾರು ಮಾಡುವಂತ ಮಿಷನ್ ನನ್ನ ತೇಕತಿ, ತಾಯಿ ತೇಕತಿ. ನಿಮ್ ತ್ಯಾಕ್ ಏನಾಯ್ತು ಮಿಷನ್? ಹೌದಿಲ್ಲೋ? ಹೌದು. ಹೌದು. ಬಸವರಾಜನ ತಯಾರು ಮಾಡುವಂತ ಮಿಷನ್ ಯಾರ ತೇಕತಿ? ನನ್ನ ತಾಕ. ಮತ್ತ ನಿಮ್ ಗಡ್ಸರ ತೆಗಿಯ ಮಿಷನ್ ಐತಿ? ಮಿಷನ್ ಇಲ್ಲ. ಕೊಡ್ತೀರೋ ನಿಮ್ದ ಬೆಳ್ದಕ್ಕ ಓದ್ತೀರೋ? ಬರೀ ಕೊಡಲ ಅವ್ರ ಮುಂದಿನ ಕೊಡ್ತು ಕೊಡ್ತೀರಿ ವಿಷಯ. ಅವ್ರನ್ನ ಚರ್ಚೆ ಮಾಡಿದ್ರ ಅದಕ್ಕೆ ನಾವ್ ಇರೋದ್ ಚರ್ಚೆ ಮಾಡ್ಬೇಕಾಗೈತಿ ಕಾಕ. ಹಂಗ ಒಯ್ಯಪ್ಪ. ಅದಕ್ಕೆ ಹೇಳ್ಬೇಕಲ್ಲ ಮತ್ತ ಅದನ್ನ ಅಲ್ಲೇ ಬಿಟ್ಟು ಅಂದ್ರೆ ವಿಷಯ ಉಳ್ತೈತಿ. ಏನ್ ಸಂಗೋಡ್ರ ಏನ್ ಬಂದಂಗ ತೋಡಿ ಅಪ್ನಿ ಹೇಳಿ ಬಿಡಪ್ಪ. ನಾನ್ ಇಲ್ಲ ಅನ್ನೋದಿಲ್ಲ ನಿನ್ಗ ಬರಬರೇ ನಿಂದು. ಆದ್ರೆ ಮತ್ತ ನಮ್ಮ ವಿಷಯ ಹಿಂದ್ ಉಳಿತಾವ್ ಹಂಗ ಕೊಡೋ ಅಂದ್ರೆ ಕೊಡ್ತು ನಾವ್ ಚಾನ್ಸ್. ಅದೇನಿಲ್ಲ ಕೊಟ್ಬಿಡ್ಲಿ. ಆಯ್ತಾಯ್ತು. ಬೇಡ ಆಯ್ತಳಪ್ಪ. ಆಯ್ತು. ಅದೇ ನಬ್ಬಿ ಅಂದ್ರಲ್ಲ ಯಾಕಂದ್ರ ಹಿರಿಯರಿಗೆ ಮನ್ನತೆ ಕೊಡ್ಬೇಕಾಗತ್ತಿ. ಕೊಡ್ಬೇಕ್ರಿಪ್ಪ. ಅದಕ್ಕ ಬಹಳ ತಕ ಮಾತಾಡ್ಬೇಡ್ರಿ. ಹೌದು. ಒಂದ್ ಮಾತು ವಿಷಯ ಹೊಸ ಹೊಸ ಚರ್ಚೆ ಮಾಡ್ಬೇಕಾಗತ್ತಿ. ಆ ಜಗಡೆ ಚಾನ್ಸ್ ಕೊಡ್ಬೇಕಾಗ್ತಾರು. ಅದಕ್ಕ ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ. ಸಣ್ಣ ಬಿಟ್ಟು ಮುಂದೊಂಡ್ರಿ ಮತ್ತ ಮತ್ತ ಮುಂದಿನ ಸಂಡಿಗೆ ಗಣ ಮಕ್ಳು ಹೆಂಗ ಬರ್ತಾರು ಹಂಗ ನೋಡಕ್ ಬರ್ತೈತಿ. ಈ ರಾಯನ್ ಅಂತಾರ ಬಂದ್ ಹೆಂಗ ಹೇಳ್ತಾರ ಹಂಗ ಮುಂದ್ ನೋಡಕ್ ಬರ್ತೀರ. ನೋಡಕ್ ಬರ್ತೈತಿ. ಎತ್ತಾ ಪ್ರಕಾರ ಇನ್ನೊಂದ್ ನೋಡಿ ಕ್ಯಾಲಿ ಅಂದ. ಹೌದು. ಆ ಜಗಡೆ ಗಣ ಮಕ್ಳು ಬಳಗಕ್ಕೆ ಚಾನ್ಸ್ ಕೊಟ್ಟು ಬಿಡ್ರಿ. ಹೋಗಿ ಬಿಡ್ರಿ ಅತ್ತ. ಯಪ್ಪ ಕಾಕಾಗ ಬಾಳ ಇದಾಗೈತಿ. ಹಂಗ ಮಾಡಕ್ ಬರ್ದಿಲ್ಲ ಯಪ್ಪ.